ರಾಶಿ ರಾಶಿ ಕಸ ಕೊಳೆತು ನಾರುತ್ತಿರುವ ಹೊಲಸು ಜನರು ಅಕ್ಕಪಕ್ಕ ಕೂಡ ಮೂಗು ಬಿಟ್ಟು ಓಡಾಡಲು ಆಗದಂತ ದುಸ್ಥಿತಿ ಇದು ಯಾವುದೇ ಡಂಪಿಂಗ್ ಯಾರ್ಡ್ ದೃಶ್ಯವಲ್ಲ ಇದು ರಾಜಧಾನಿ ಬೆಂಗಳೂರಿನ ಕೆಆರ್ ಪುರಂನ ಮುನಿಯಪ್ಪ ಬಡಾವಣೆಯ ಶ್ರೀಗಂಧ ರಸ್ತೆಯ ಚಿತ್ರಣ ಈ ರಸ್ತೆ ಮಂದಿಗೆ ನೆಮ್ಮದಿಯೇ ಇಲ್ಲ ಇಲ್ಲಿರುವ ಖಾಲಿ ಸೈಟ್ಗಳು ಡಂಪಿಂಗ್ ಯಾರ್ಡ್ ಆಗಿ ಪರಿವರ್ತನೆಯಾಗಿದೆ ಸುತ್ತಮುತ್ತಲಿನವರೆಲ್ಲ ಇಲ್ಲಿನ ಖಾಲಿ ಸೈಟ್ಗೆ ಕಸ ತಂದು ಸುರಿಯುತ್ತಿದ್ದಾರೆ ಇದರಿಂದ ಇಲ್ಲಿ ವಾಸಿಸುವ ಮಂದಿಗೆ ನೆಮ್ಮದಿಯೇ ಇಲ್ಲದಂತಾಗಿದೆ ಇದು ಸುಮಾರು ವರ್ಷಗಳಿಂದ ಇದೆ ಇದರ ಬಗ್ಗೆ ನಾವು ಬಿಬಿಎಂಪಿ ವರೆಗೆಲ್ಲ ಲೆಟರ್ ಕೊಟ್ಟಿದ್ದೀವಿ ಮಾಡಿ ಕ್ಲೀನ್ ಮಾಡಿ ಅಂತ ಹೇಳಿ ಬಟ್ ಅವರು ಬರ್ತಾರೆ ಕ್ಲೀನ್ ಮಾಡ್ತಾರೆ ಹೋಗ್ತಾರೆ ಬಟ್ ಇದು ತಡೆಗೋಡೆ ಏನು ಇಲ್ಲದೆ ಇರೋದ್ರಿಂದ ಜನ ಬಂದು ಈ ಕಡೆ ಲೇಔಟ್ಸ್ ಇಂದ ಎಲ್ಲ ತಂದು ಆಗ್ತಾ ಇದ್ದಾರೆ ಇದು ಮೇನ್ ರಸ್ತೆ ಕೆಆರ್ಪುರ ಮತ್ತು ಟಿಸಿ ಪಾಳ್ಯ ಪಕ್ಕದಲ್ಲಿ ಸ್ಕೂಲ್ ಇದೆ ದೇವಸ್ಥಾನ ಇದೆ ಸುಮಾರು ವೆಹಿಕಲ್ಸ್ ಬರೋರು ಹೋಗೋರು ನೋಡಿ ಇದು ಶ್ರೀಗಂಧ ರಸ್ತೆ ಅಂತ ಹೇಳಿ ತುಂಬಾ ಗಲೀಜಾಗಿದೆ ನಾವು ಅದನ್ನ ಹೆಸರೇ ಚೇಂಜ್ ಮಾಡಬೇಕು ಅಂತ ಅನ್ಸುತ್ತೆ ಆ ತರ ಇದೆ ಅದರಿಂದ ಬಿಬಿಎಂಪರು ಜರೂರಾಗಿ ಇದ್ರ ಬಗ್ಗೆ ಕ್ರಮ ತಗೊಂಡು ಇದಕ್ಕೇನು ತಡೆಗೋಡೆ ಇದು ಮಾಡಿಸಿ ಜನರು ಇಲ್ಲಿ ಕಸ ಆಗದೆ ಇರೋ ಥರ ಒಂದು ಕ್ರಮವನ್ನು ತಗೊಂಡ್ರೆ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಆಗುತ್ತೆ ಇರೋ ಇದೆಲ್ಲ ತೆಗಿಬೇಕು ಒಂದ್ಸಲಿ ತೆಗೆದ್ಬಿಟ್ಟು ಕ್ಲಿಯರ್ ಆಗಿ ಕಸದ ರಾಶಿಯ ದುರ್ಗಂಧ ಕೊಳೆತ ವಸ್ತುಗಳಲ್ಲಿ ಹುಟ್ಟಿಕೊಳ್ಳುವ ನೊಣ ಸೊಳ್ಳೆಗಳಿಂದ ನಾನಾ ಕಾಯಿಲೆಗಳು ಬರುತ್ತಿವೆ ಅನ್ನೋದು ಸ್ಥಳೀಯರ ದೂರು ಕಸ ತುಂಬಾ ವಸ್ತುಗಳಿಂದ ಇದೆ ಇಲ್ಲಿ ಸಾರ್ವಜನಿಕರು ಅಂತಾರೆ ಮತ್ತೆ ಬಿಬಿಎಂಪಿ ಡೈಲಿ ನೋಡ್ತಾರೆ ಅದರಿಂದ ಯಾವುದೇ ಏನು ಚೇಂಜಸ್ ಏನು ಮಾಡಿಲ್ಲ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿ ಸಾರ್ವಜನಿಕರು ಓಡಾಡ್ತಾರೆ ರೋಡಲ್ಲಿ ಇದೆ ಮೈನ್ ರೋಡ್ ಇದೆ ತುಂಬ ಮಕ್ಕಳು ಓಡಾಡ್ತಾರೆ ಇಲ್ಲಿ ತುಂಬ ಗಲೀಜು ಇದೆ ಸ್ಮೆಲ್ಲು ಇದೆ ಪಕ್ಕದಲ್ಲಿ ರೈಟಲ್ಲಿ ನಿಮಗೆ ಪ್ರೀ ಪ್ರೈಮರಿ ಸ್ಕೂಲ್ ಕೂಡ ಇದೆ ಆದರೆ ಬಿಬಿಎಂಪಿ ಅವರು ಏನು ಎತ್ತದ್ರಿಂದ ಆಗಿರ್ಬೋದು ಕಸ ತೆಗೆಯೋದ್ರಿಂದ ಆಗಿರ್ಬೋದು ಆಗಿಲ್ಲ ಸಾರ್ವಜನಿಕರು ಕೂಡ ಇದಕ್ಕೆ ಸ್ಪಂದಿಸ್ತಾ ಇಲ್ಲ ಬಿಬಿಎಂಪಿ ಅವರು ಏನಾದರೂ ಇಲ್ಲಿ ಸಿ ಸಿ ಟಿ ವಿ ಹಾಕಿ ದಂಡ ವಿಧಿಸೋ ಅಂತ ಕ್ರಮ ಕೈಗೊಂಡ್ರೆ ಕೆಲವು ಕಂಟ್ರೋಲ್ ಮಾಡ್ಬೋದು ಆದರೆ ಬಿಬಿಎಂಪಿ ಅವರು ಕೂಡ ಇದ್ರ ಬಗ್ಗೆ ಏನೇ ಅಂತ ಕ್ರಮ ಕೈಗೊಂಡಿಲ್ಲ ಈ ಕಸದ ರಾಶಿಯ ದುರ್ನಾತ ತಾಳಲಾರದೆ ಜನ ಕಸದ ರಾಶಿಗೆ ಬೆಂಕಿ ಹಾಕುತ್ತಿದ್ದಾರೆ ಆಗ ಪ್ಲಾಸ್ಟಿಕ್ ಕೂಡ ಸುಟ್ಟು ಹೋಗುತ್ತಿದೆ ಪ್ಲಾಸ್ಟಿಕ್ ಹೊಗೆಯಿಂದ ಸ್ಥಳೀಯರು ಅಸ್ತಮದಂತ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ ಆಟೋ ಓಡ್ತೀವಿ ನಾವು ಇಲ್ಲೇ ಜಾಸ್ತಿ ಓಡಿಸ್ತಾ ಇರ್ತೀವಿ ಆಟೋ ಇಲ್ಲಿ ತುಂಬ ಕಸ ಇದೆ ಯಾರು ಗಮನಿಸಲ್ಲ ಕಾರ್ಪೊರೇಷನ್ ಅವರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅವರು ಕಾರ್ಪೊರೇಷನ್ ಅವ್ರಿಗೆಲ್ಲೂ ನಾವು ಹೇಳ್ತೀವಿ ಎಷ್ಟೋ ಸಲ ಹೇಳಿದ್ದೀವಿ ಕಸ ಇದೆ ತುಂಬ ಸ್ಕೂಲ್ ಬೇರೆ ಇದೆ ಇಲ್ಲಿ ಮಕ್ಕಳು ಓಡಾಡ್ತವೆ ಕರೋನಾ ಜಾಸ್ತಿ ಆಗ್ತಿದೆ ಕಾಯಿಲೆ ಅಂತ ನಾವು ಹೇಳ್ತೀವಿ ಯಾರು ಕೇರ್ ತೊಗೊಳಲ್ಲ ಮೇಡಮ್ ಇದ್ರ ಬಗ್ಗೆ ಸ್ವಲ್ಪ ನೀವು ಎಲ್ಲರೂ ಗಮನಿಸ್ಬಿಟ್ಟು ಸಂಬಂಧಪಟ್ಟವ್ರಿಗೆ ನೀವು ಕಂಪ್ಲೇಂಟ್ ಮಾಡಿ ಬೇಗ ಖಾಲಿ ಮಾಡಿಸಿ ಕಸ ಅಂತ ಹೇಳ್ತೀವಿ ಶ್ರೀಗಂಧ ರಸ್ತೆಯ ಮಂದಿ ಈ ಕಸದ ಸಮಸ್ಯೆ ಬಗ್ಗೆ ಬಿಬಿಎಂಪಿಗೆ ಹತ್ತು ಹಲವು ಬಾರಿ ದೂರು ನೀಡಿದ್ದಾರೆ ಈ ಸಮಸ್ಯೆಯನ್ನು ಪರಿಹರಿಸುವಂತೆ ಜನಪ್ರತಿನಿಧಿಗಳ ಬಳಿ ಮನವಿ ಸಲ್ಲಿಸಿದ್ದಾರೆ ಅಲ್ಲದೆ ಸೈಟ್ ಮಾಲೀಕರಿಗೆ ಕಸ ಹಾಕದಂತೆ ನೋಡಿಕೊಳ್ಳಲು ಎಚ್ಚರಿಕೆ ನೀಡಿದ್ದಾರೆ ಬೋರ್ಡ್ ಬೇರೆ ಹಾಕಿದ್ದಾರೆ ಆದರೆ ಯಾರು ಕ್ಯಾರೆ ಅಂತಿಲ್ಲ ಯಾವುದೇ ಒಂದು ಸೈಟಿನ ಮಾಲೀಕರು ಅದನ್ನು ಸರಿಯಾಗಿ ಇಟ್ಕೊಳ್ತಾ ಇದ್ದಾಗ ಅವರೇ ಅದನ್ನು ಕ್ಲೀನ್ ಮಾಡಿಸಿ ಆ ತಕ್ಷಣ ಕೂಡ ಟ್ಯಾಕ್ಸ್ ದುಡ್ಡು ಕೊಡ್ಕೋಬೋದು ಅದರ ಪ್ರಯೋಜನ ಇದೆ ಅದನ್ನು ಆ ರೀತಿ ಮಾಡಿ ಅವ್ರನ್ನ ಹಿಡಿದು ಈ ಥರ ಮಾಡಬೇಕು ನಿಮ್ಮ ಜವಾಬ್ದಾರಿ ಸೈಟನ್ನು ಇದು ಇಟ್ಕೊಳ್ಳೋದು ನೀಟಾಗಿ ಇಟ್ಕೊಳ್ಳೋದು ಜವಾಬ್ದಾರಿ ಅಂತೇಳಿ ಅವ್ರು ಮನವರಿಕೆ ಮಾಡಬೇಕು ಈ ಜನರಿಗೆ ಇಲ್ಲಿರೋ ಜನರಿಗೆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಬೇಕಂತ ನಾವು ಬಿಬಿಎಂಪಿ ಈಗಲಾದರೂ ಬಿಬಿಎಂಪಿ ಅಧಿಕಾರಿಗಳು ಮೈಚಳಿ ಬಿಟ್ಟು ಶ್ರೀಗಂಧ ರಸ್ತೆಯ ಜನರ ಸಮಸ್ಯೆ ಪರಿಹರಿಸಲಿ ಪ್ರಧಾನಿ ಮೋದಿಯವರ ಸ್ವಚ್ಛ ಭಾರತ ಕನಸನ್ನ ನನಸು ಮಾಡಲಿ ನೋಡಿದ್ರಲ್ಲ ಶ್ರೀಗಂಧ ರಸ್ತೆ ಹೋಗಿ ಹಿಂಗೆ ದುರ್ಗಂಧ ರಸ್ತೆ ಆಗಿದೆ ಅಂತ ಇಲ್ಲಿನ ಸೈಟಿನ ಮಾಲೀಕರು ಹಾಗೂ ಬಿಬಿಎಂಪಿ ಶಾಸಕರು ಇದರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ ವಿದ್ಯಾ ಟೈಮ್ಸ್ ಆಶಯ